ಎಲ್ರಿ ಈಶ್ವರಪ್ಪ ಎಲ್ಲಿದ್ದಾರೆ? ಮನೇಲಿದ್ದಾರೆ ಈಶ್ವರಪ್ಪ. ಪಾರ್ಟಿಲಿಲ್ಲ, ಅವ್ರ ಸಂಘಟನೆಲಿಲ್ಲ. ಎಲ್ಲಿದ್ದಾರೆ? ಈಗ ತಾನೇ ಬೋರ್ಡ್ ನೋಡ್ತಾ ಇದ್ದೆ ನಾನು. ಈ ಬಾರಿ 500 ಅಂತ ಬೋರ್ಡ್ ಇತ್ತು. ಈಗ ಬರ್ಬೇಕಾರೆ ಇಲ್ಲಿ ಬರ್ಬೇಕಾರೆ 500 ಮಂಜುನಾಥ್. ಹಾ, ಗುಡ್. ಒಳ್ಳೇದಾಗಲಿ ಬಿಡಿ, ಅವ್ರ ಪಾರ್ಟಿಯವ್ರು ಏನ್ ಮಾಡ್ಕೊಳ್ಳಿ ಸರ್, ವಿಶ್ವಾಸ ಇದೆ ಶಿವಮೊಗ್ಗದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ? ಸಿ, ಬದಲಾವಣೆ ಜನ ಬಯಸಿದಾರ್ರಿ. ಎಲ್ಲ ಪಾಪ 4 ಗಂಟೆ 5 ಗಂಟೆಗೆಲ್ಲ ಅಂಗಡಿ ಮುಚ್ಚಿದ್ರೆ ಏನಾಗಬೇಕು? ವರ್ತಕರೆಲ್ಲ ಬೀದಿ ವ್ಯಾಪಾರದವ್ರು ಏನಾಗಬೇಕು? ಹೋಟ್ಲವ್ರು ಏನಾಗಬೇಕು? ಇನ್ನೊಬ್ರಿಗೆ ಏನಾಗಬೇಕು? ಅವ್ರಿಗೇನಾದ್ರು ಬಾಡಿಗೆ ಕಡಿಮೆ ಮಾಡ್ತಿದಾರಾ? ಕರೆಂಟ್ ಬಿಲ್ ಕಡಿಮೆ ಮಾಡ್ತಿದಾರಾ? ಉದ್ಯೋಗ ಕೆಲಸ ಕೊಡೋರಿಗೆ ಸಂಬಳನ ಕಡಿಮೆ ಆಗಕ್ಕೆ ಮಾಡೋಕ್ಕಾಗ್ತಾ ಇದೆಯಾ? ಏನಿಲ್ಲ, ಎಲ್ಲ ಸತ್ತೋಗ್ಬಿಟ್ಟಿದಾರೆ ವರ್ತಕರೆಲ್ಲ. ಯಾರು ವ್ಯಾಪಾರ ಮಾಡ್ತಿರೋರು, ಬದುಕ್ತಿದ್ದವ್ರು ಎಲ್ಲರೂ ಕಂಪ್ಲೀಟ್. ಬಡ್ಡಿ ಮೀಟ್ರಿಗೆ ಎಲ್ಲದಕ್ಕೂ ವಾಚ್ ಇದೆ, ಇದಿದೆ, ಸ್ಟಾಪ್ ಇದೆ. ವಾಚ್ಗೆ ಸ್ಟಾಪ್ ಇಲ್ಲ, ಬಡ್ಡಿಗೂ ಸ್ಟಾಪ್ ಇಲ್ಲ. ಹಂಗೆ ಪಾಪ ಜನಕ್ಕೆ ಭಾಳ ನೋವು ಅನುಭವಿಸ್ತಾ ಇದೆ. ಈಗ ನಾನು ಲಾಸ್ಟ್ ಟೈಮ್ ಬಂದಾಗ ನಿಮ್ಗೊಂದು ಪ್ರಶ್ನೆ ಹಾಕ್ಬಿಟ್ಟು ಹೋದೆ, ಒಂದು 5,000 ಕೋಟಿ ಇನ್ವೆಸ್ಟ್ ಮಾಡಿರಿ ಶಿವಮೊಗ್ಗಕ್ಕೆ ಅಂತ. 5,000 ಕೋಟಿ ಯಡಿಯೂರಪ್ಪನವ್ರು ಇನ್ಫ್ಲುಯೆನ್ಸ್ ಮಾಡಲಿ, ಈಶ್ವರಪ್ಪನವ್ರು ಇನ್ಫ್ಲುಯೆನ್ಸ್ ಮಾಡಲಿ, 5,000 ಕೋಟಿ ಇಲ್ಲಿಗೆ ತಂದು ಒಂದು ಯಾವ್ದಾದ್ರು ಒಂದು 10 ಫ್ಯಾಕ್ಟ್ರಿ, ಒಂದು 500 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಫ್ಯಾಕ್ಟ್ರಿ ಮಾಡಿ ಒಂದು 100 ಜನಕ್ಕೆ ಉದ್ಯೋಗ ಕೊಡಿಸಿದಪ್ಪ ಸಾಕು. ನೀವು ಕೇಳಬೇಕು ಈ ಪ್ರಶ್ನೆ, ಶಿವಕುಮಾರ್ ಕೇಳ್ತಾ ಇದ್ದಾನೆ, ಇದಕ್ಕೆ ಏನು ಉತ್ತರ ಹೇಳ್ತೀರಿ ಅಂತ ನೀವು ಯಡಿಯೂರಪ್ಪನವ್ರು ಕೇಳಬೇಕು. ನೀವು